ಜವಾಬ್ದಾರಿಯುತವಾದಂಥ ಹೇಳಿಕೆಗಳನ್ನ ಕೊಡಿ ಅಂತ ಹೇಳ್ತೀನಿ. ಜನ ಕಷ್ಟದಲ್ಲಿದ್ದಾಗ ಹೇಗೆ ಸಮಸ್ಯೆನ ಬಗೆಹರಿಸಬೇಕು ಅನ್ನೋಂಥದ್ದನ್ನ ಮಾಡಿ. ಅದ್ಬಿಟ್ಟು ಇಂಥದ್ದು ಎಲ್ಲೋ ಒಂದು ಕಡೆ ಜವಾಬ್ದಾರಿಯುತವಾದ ಹೇಳಿಕೆ ಕೊಡೋದು, ಇಷ್ಟ ಬಂದಂಗೆ ಹೇಳಿಕೆ ಕೊಡೋದನ್ನ ನಿಲ್ಲಿಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ಸರ್ವಪಕ್ಷ ಸಭೆ ಕರೆದಿದ್ದೀರಿ, ಡಿ ಕೆ ಶಿವಕುಮಾರ್ ಒಂದು ಮಾತನ್ನ ಹೇಳಿದ್ದಾರೆ, ಕಳೆದ ಬಾರಿ ಕೂಡ ಸರ್ವಪಕ್ಷ ಸಭೆ ಕರೆದಿದ್ರು, ನಮ್ಮ ಮಾತ್ರ ಏನು ಪರಿಗಣಿಸಲೇ ಇಲ್ಲ, ಅವತ್ತೊಂದು ಸರ್ವಪಕ್ಷ ಸಭೆ, ಇದು ಎರಡನೇ ಸರ್ವಪಕ್ಷ ಸಭೆ ಅಷ್ಟೇ ಅಂತ ನೋಡಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪಜಿಯವರು ಎಲ್ಲ ಪ್ರತಿಪಕ್ಷದ ಎಲ್ಲ ನಾಯಕರುಗಳನ್ನು ವಿಶ್ವಾಸಕ್ಕೆ ತೊಗೊಳ್ಳೋಂಥದ್ದು ಯಾವಾಗಲೂ ಮಾಡಿದ್ದಾರೆ. ಅವರ ಸಲಹೆಗಳನ್ನು ಭಾಳಷ್ಟು ವಿಶ್ವಾಸಕ್ಕೆ ತಗೊಂಡು ಭಾಳ ಸ್ಪಷ್ಟವಾಗಿ ಹೇಳುವಂಥ ಸಲಹೆಗಳನ್ನು, ಅವ್ರು ಏನಿದ್ರು ಸಲಹೆಗಳು ಹೇಳಿ, ಇವತ್ತಿವರೆಗೂ ಯಾರು ಒಂದು ಉತ್ತಮವಾದಂಥ ಸಲಹೆಗಳು ಹೇಳಿರುವಂಥದ್ದು ಇದೆಯಾ? ಬರೀ ನೆಗೆಟಿವ್ ಆಗಿ ಹೇಳುವಂಥದ್ದನ್ನ ಪ್ರಯತ್ನ ಮಾಡ್ತಿದ್ದಾರೆ ಹೊರತು, ಈಗ ಸಂದರ್ಭದಲ್ಲಿ ಇಂಥದ್ದೊಂದು ಮಾಡಬೇಕು, ಈಗ ನಮ್ಮ ಸಲಹೆ ಇದೆ ಅಂತ ಹೇಳೋಂಥದ್ದು ಮಾಡಿದಾರಾ? ಸಲಹೆಗಳು ಕೊಡಲಿ ನೋಡೋಣ. ಸಿದ್ದರಾಮಯ್ಯ ಅವರು ಪ್ಯಾಕೇಜ್ ಘೋಷಣೆ ಮಾಡ್ಕೊಂಡು ಲಾಕ್ಡೌನ್ ಮಾಡಿ ಅಂತ ಹೇಳಿದ್ರು, ಅದು ಸಲಹೆ ಅಲ್ವಾ ಸರ್? ಲಾಕ್ಡೌನ್ ಈಗ ಅದು ಬೇರೆ. ನಾನು ಯಾವ ಸಂದರ್ಭದಲ್ಲಿ ಇವರು ಲಾಕ್ಡೌನ್ ಮಾಡಿದ್ರು ಮಾಡೋಕ್ಕೆ ಹೇಳಿದ್ರು, ಕೆಲವು ಸಲ ಲಾಕ್ಡೌನ್ ಮಾಡಿದಾಗ ಲಾಕ್ಡೌನ್ ಮಾಡಬೇಡಿ ಅಂತ ಹೇಳ್ತಾರೆ, ಲಾಕ್ಡೌನ್ ಮಾಡಿದಾಗ ಲಾಕ್ಡೌನ್ ಮಾಡಿ ಅಂತ ಹೇಳ್ತಾರೆ. ಇವ್ರು ಯಾವ ನಿಲುವು ಅಂತ ಗೊತ್ತಿಲ್ಲಪ್ಪ. ಇವರು ಜೀವನವನ್ನು ಇನ್ನು ಕೋವಿಡ್ ಎಷ್ಟು ತಿಂಗಳಿರ್ತದೆ ಅಂತ ನನ್ನ ಕಲ್ಪನೆ ಇದೆ ಇವರಿಗೆ? ಏನು 2 ದಿನಕ್ಕಿರ್ತದ, 3 ದಿನಕ್ಕಿರ್ತದ, 4 ದಿನಕ್ಕಿರ್ತದ? ಜನರ ಜೀವನ ಜೊತೆ ಚೆಲ್ಲಾಟ ಆಡೋವಂಥದ್ದು ಇಂಥ ಜವಾಬ್ದಾರಿತವಾದಂಥ ಸ್ಥಾನದಲ್ಲಿರೋರು ನಡ್ಕೊಳ್ಳೋಂಥ ರೀತಿಯೆಲ್ಲ ಇದು ಒಂದು ಕಲ್ಪನೆ ಬೇಕು. ವೈಜ್ಞಾನಿಕವಾಗಿ ಉತ್ತಮವಾಗಿ ವಿಚಾರವನ್ನು ಮಂಡಿಸುವಂಥದ್ದು ಕಳೆದು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ನಾವು ಸಂಖ್ಯೆ ನೋಡಿದ್ರೆ ಇದಕ್ಕಿಂತ ಭಾಳ ದೊಡ್ಡ ಸಂಖ್ಯೆಯಲ್ಲಿತ್ತು. ಲಾಕ್ಡೌನಲ್ಲಿ ಇರಲಿಕ್ಕಾಗತ್ತಾ? ಜೀವನ ನಡೆಯುತ್ತೆ ನಗರ ಭಾಗದಲ್ಲಿ, ಆ ದಿನ ದುಡಿದು ಆ ದಿನ ಬದುಕುವಂಥ ಜನಗಳಿದ್ದಾರೆ. ಯಾರ್ಯಾರ ಜೀವನಗಳು ಎಲ್ಲೆಲ್ಲಿ ಬರ್ಸ್ಲಿಕ್ಕಾಗತ್ತೆ? ಏನಾರು ಆರ್ಥಿಕ ಸಚಿವರಾಗಿರೋ ಅವ್ರಿಗೆ ಅಂಕಿ ಸಂಖ್ಯೆ ಏನಾದ್ರು ಗೊತ್ತಿದೆಯಾ? ಎಷ್ಟು ಜನಕ್ಕೆ ಯಾವಾಗ ಸಂಬಳದಲ್ಲಿ ಎಷ್ಟೆಷ್ಟು ವಹಿವಾಟಿನಲ್ಲಿ ದುಡ್ಡು ಕೊಡ್ಲಿಕ್ಕಾಗುತ್ತೆ ಅಂತಂದೆ ಲೆಕ್ಕ ಇದೆಯಾ? ಏನನ್ನು ಮಾತಾಡ್ತಿದ್ದಾರೆ? ಜನರ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿದ್ದಾರೆ ಇವರು. ಜವಾಬ್ದಾರಿಯುತವಾಗಿ 1 ವರ್ಷ ಇವತ್ತು ಕೋವಿಡ್ ಹೊಸದಾಗಿ ಬಂದಿರೋದಲ್ಲ, 1 ವರ್ಷದಿಂದ ಈ ಸಮಾಜದಲ್ಲಿದೆ. ಯಾವ ರೀತಿ ನಾವು ನಿರ್ವಹಣೆ ಮಾಡಬೇಕು, ಬರೀ ರಾಜಕೀಯ ತಮ್ಮ ಅಧಿಕಾರ ಪಡೀಲಿಕ್ಕೆ, ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಜನರಿಗೆ ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ಯಾವತ್ತು ಇಷ್ಟು ಅಧಿಕಾರ ಸ್ಥಾನಮಾನ ಪಡೆದಿರುವಂಥ ನಾಯಕರುಗಳು ಹೇಗೆ ನಡ್ಕೋಬೇಕು, ಹೇಗೆ ಯೋಚನೆ ಮಾಡಬೇಕು ಅನ್ನೋಂಥದ್ದು ಇಲ್ದರೆ ಈ ಸಮಾಜದ ನಮ್ಮ ದುರಂತ ಇಂಥ ನಾಯಕರುಗಳಿರೋದೇ. ಸರ್, ಸರ್, ನನ್ನ ಕಡೆ ಪ್ರಶ್ನೆ, ಈಗ ಟಫ್ ರೂಲ್ಸ್ ಏನಾದರೂ ಜಾರಿ ಆಗುತ್ತಾ? 8 ನಗರಗಳಲ್ಲಿ ಕೊರೋನಾ ಕರ್ಫ್ಯೂ ಜಾರಿ ಆಗಿದೆ. ಖಂಡಿತ ಟಫ್ ಆಗಿ ನಿರ್ವಹಣೆ ಮಾಡುವಂಥದ್ದು, ಸಮಾಜದಲ್ಲಿ ಅಂತರ ಕಾಪಾಡೋವಂಥದ್ದು, ರೆಗ್ಯುಲೇಟ್ ಮಾಡುವಂಥದ್ದು ಖಂಡಿತ ಮಾಡ್ತೀವಿ. ಲಾಕ್ಡೌನ್ ಪರಿಹಾರನ? ಲಾಕ್ಡೌನ್ ಪರಿಹಾರ ಅಲ್ಲ ನನ್ನ ಪ್ರಕಾರ, ವೈಯಕ್ತಿಕವಾಗಿ ನೀವು ಕೇಳಿದ್ರೆ ಲಾಕ್ಡೌನ್ ಪರಿಹಾರ ಅಲ್ಲ. ಲಾಕ್ಡೌನ್ ಇದೆ ಸಮಸ್ಯೆ, ಹೊರತುಪಡಿಸಿರ್ಬೇಕು. ನಾನು ಅದನ್ನು ಹೇಳ್ತಾ ಇದ್ದೀನಿ, ಇವತ್ತು ಚಿಕಿತ್ಸೆಯನ್ನು ನಿರ್ವಹಣೆ, COVID-19 ನಿರ್ವಹಣೆ ಮಾಡೋದು ಭಾಳ ಪ್ರಮುಖವಾಗಿರುವಂಥದ್ದು. ಈ ನಿರ್ವಹಣೆ ಮಾಡಲಿಕ್ಕೆ ಎಲ್ಲರೂ ಇಡೀ ಸಮಾಜ ಸೇರಿ ನಾವು ಮಾಡಬೇಕು. ಬಡವರು ದಿನ ದುಡ್ದು ಬದುಕಿರುವಂಥ ಬಾಳಿಗೆ ಎಲ್ಲ ಒಂದು ಕಡೆ ನಾವು ಆಟ ಆಡೋವಂಥ ಪ್ರಯತ್ನಗಳು ಎಲ್ಲ ಒಂದು ಕಡೆ ನಿಲ್ಲಬೇಕು ಅಂತ ನಾನು ವೈಯಕ್ತಿಕವಾಗಿ ಒತ್ತಾಯವನ್ನು ಮಾಡಿದ್ದೀನಿ.